ಆಸಕ್ತ ಓದುಗರನ್ನ ಒಂದಷ್ಟು ಹೊತ್ತು ಮಾತನಾಡಿಸುತ್ತಾ ವೀಕ್ಷಕರಲ್ಲಿ ಓದುವ ಹವ್ಯಾಸವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ನಡೆಸ್ತಾ ಇರುವಂತಹ ಕಾರ್ಯಕ್ರಮ ಓದಿನ ರಿಂಗಣ. ಓದಿನ ರಿಂಗಣ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇಂದಿನ ಅತಿಥಿ ಪ್ರಖ್ಯಾತ ಉದ್ಯಮಿ ಶ್ರೀ ಸಂತೋಷ್ ಶೆಟ್ಟಿ ಕಡ್ಪಾಡಿಯವರು. ಇವರೊಬ್ಬ ಚಿಂತನಶೀಲ ವ್ಯಕ್ತಿ, ಓದುವ ಹವ್ಯಾಸವನ್ನ ಒಂದು ಉತ್ತಮ ಹವ್ಯಾಸವಾಗಿ ಬೆಳೆಸಿಕೊಂಡವರು, ವಿದ್ಯಾರ್ಥಿ ದೆಸೆಯಲ್ಲಿ ಉತ್ತಮ ಕ್ರೀಡಾಪಟುವಾಗಿದ್ದವರು, ಸಂಘ ಸಂಸ್ಥೆಗಳಲ್ಲಿ ಕ್ರಿಯಾಶೀಲವಾಗಿ ಭಾಗವಹಿಸ್ತಾ ಕಟಪಾಡಿಯ ಪ್ರೇರಣಾ ಸಾಂಸ್ಕೃತಿಕ ಪ್ರತಿಷ್ಠಾನದ ಉಪಾಧ್ಯಕ್ಷರಾಗಿ ಡಾಕ್ಟರ್ ಸತೀಶ್ ಶೆಟ್ಟಿ ಚಾರಿಟೇಬಲ್ ಟ್ರಸ್ಟ್ನ ಟ್ರಸ್ಟಿಯಾಗಿಯೂ ಸೇವೆ ಸಲ್ಲಿಸ್ತಾ ಇರುವಂಥವರು. ಸರ್, ನಿಮಗೆ ಆತ್ಮೀಯವಾದ ಸ್ವಾಗತ. ಮುಖ್ಯವಾಗಿ ಓದುವ ಹವ್ಯಾಸದ ಬಗ್ಗೆ ಒಂದಷ್ಟು ಹೊತ್ತು ನಾವು ಈ ಕಾರ್ಯಕ್ರಮದಲ್ಲಿ ಮಾತಾಡ್ತೀವಿ ಸರ್. ಈಗಿನ ಪ್ರಸ್ತುತ ಈಗಿನ ಇದರಲ್ಲಿ ದೃಕ್ಷವಣ ಮಾಧ್ಯಮದ ಪ್ರಭಾವ ಹೆಚ್ಚಾಗಿ ಮಕ್ಕಳಲ್ಲಿ ಪುಸ್ತಕ ಓದುವ ಹವ್ಯಾಸ ಕಡಿಮೆ ಆಗ್ತಾ ಇದೆ, ಇದರ ಬಗ್ಗೆ ನೀವೇನು ಹೇಳ್ತೀರಾ? ನೋಡಿ, ಯಾವುದೇ ಒಂದು ಚಟುವಟಿಕೆಯನ್ನು ನಾವು ಪ್ರಜ್ಞಾಪೂರ್ವಕವಾಗಿ ಪುನರಾವರ್ತಿಸಿದಾಗ ಅದನ್ನು ನಾವು ಹವ್ಯಾಸ ಅಂತ ಹೇಳ್ತೀವಿ. ಓದು ಅನ್ನುವಂಥದ್ದು ಬಹಳ ಸೃಜನಶೀಲವಾದಂಥ ಒಂದು ಹವ್ಯಾಸ. ತಾವು ಹೇಳಿದ ಹಾಗೆ ಇಂದಿನ ಜನಾಂಗದ ಮಕ್ಕಳಲ್ಲಿ ಓದುವ ಹವ್ಯಾಸ ಕಡಿಮೆ ಆಗ್ತಾ ಬರುವುದು ಬಹಳ ವೇದ್ಯವಾದ ಸಂಗತಿ. ಅದನ್ನು ನಾನು ಕೂಡ ಒಪ್ತೇನೆ. ಏನು ಮಾಡ್ಬೋದು ಸರ್ ಇದನ್ನು? ಅಂದರೆ ದೃಕ್ಷವಣ ಮಾಧ್ಯಮ, ನಾನಾಗಲೇ ಹೇಳಿದ ಹಾಗೆ ಅದರ ಪ್ರಭಾವ ಜಾಸ್ತಿ ಆಗ್ತದೆ, ಅದರಿಂದಾಗಿ ಓದುವ ಹವ್ಯಾಸ ಕಡಿಮೆ ಆಗ್ತದೆ ಅಂತ ಬಹಳಷ್ಟು ಜನರ ಅಭಿಪ್ರಾಯ. ಆ ಓದುವ ಹವ್ಯಾಸ ಅವರಲ್ಲಿ ಬೆಳೆಸಬೇಕು ಅಂತಾದರೆ, ಈಗ ನಾನು ಮಾತಾಡಿಸಿದ ಹಾಗೆ ಇಷ್ಟರವರೆಗೆ ಬಹಳಷ್ಟು ಜನರಲ್ಲಿ ಬಾಲ್ಯದಲ್ಲೇ ಆ ಓದುವ ಹವ್ಯಾಸ ಬೆಳೆದಿತ್ತು, ಹುಟ್ಟಿಕೊಂಡಿತ್ತು, ಬೆಳುತ್ತಾ ಬಂದಿತ್ತು. ನನಗೆ ಗೊತ್ತಿದೆ ಹಾಗೆ ಬಹುಶಃ ನೀವು ಕೂಡ ಬಹುಶಃ ಬಾಲ್ಯದಲ್ಲೇ ಓದುವ ಹವ್ಯಾಸವನ್ನು ಬೆಳೆಸಿಕೊಂಡವರು. ಆದರೆ ಈಗಿನ ಮಕ್ಕಳಿಗೆ ಅಂತಹ ಒಂದು ಎಕ್ಸ್ಪೋಜರ್ ಸಿಗ್ತಾ ಇಲ್ಲ, ಅವರು ದೃಕ್ಷವಣ ಮಾಧ್ಯಮಗಳಿಗೆ ಮಾರು ಹೋಗ್ತಾ ಇದ್ದಾರೆ. ನಾವು ಯಾಕೆ ಕಾರಣ ಇರ್ಬೋದು, ಓದುವ ಹವ್ಯಾಸವನ್ನು ಅವರಲ್ಲಿ ಯಾವ ರೀತಿ ನಾವು ಬೆಳೆಸ್ಕೊಳ್ಬೋದು? ಇದನ್ನು ನಾವು ಒಂದು ರೀತಿಯ ಶಿಫ್ಟ್ ಅಂತ ಗ್ರಹಿಸ್ಬೋದು. ಯಾಕೆಂದರೆ ನಾವು ಬಾಲ್ಯದಿರುವ ನಮ್ಮ ಬಾಲ್ಯದಲ್ಲಿ ನಾವು ಹಿಂದೆ ಹೋದರೆ ಬಹುಶಃ ನಮ್ಮ ಕಾಲದಲ್ಲಿ ಮಾಹಿತಿಯ ಒಳಹರಿವು ಭಾಳ ಕಡಿಮೆ ಇತ್ತು. ಆ ಕಾಲದಲ್ಲಿ ನಮಗೆ ಸಿಗ್ತಾ ಇರುವಂಥದ್ದು ವಾರಪತ್ರಿಕೆಗಳು, ಪ್ರಜಾಮತ, ಕಸ್ತೂರಿ ಮಾಸಪತ್ರಿಕೆ, ಇಂಥ ಕೆಲವು ಪತ್ರಿಕೆಗಳು. ಅವುಗಳಿಂದಷ್ಟೇ ನಮಗೆ ಬೇಕಾದ ಮಾಹಿತಿಯ ಒಳಹರಿವು ದೊರೆಯುತ್ತಾ ಇತ್ತು. ಇಂದಿನ ದಿನದಲ್ಲಿ ಅಗಾಧವಾದ ಮಾಹಿತಿಯ ಒಳಹರಿವು ಬರ್ತಾ ಇದೆ. ಮಕ್ಕಳಿಗೆ ಅವರ ಪಠ್ಯಪುಸ್ತಕದ ಒಂದು ಮಾಹಿತಿ ಒಳಹರಿವು ಇದ್ದೇ ಇದೆ. ಅದು ಒಂದು ರೀತಿಯ ಕಂಪಲ್ಸಿವ್ ಲರ್ನಿಂಗ್ ಅಂತ ನಾವು ಹೇಳ್ಬೋದು. ಅದೇ ರೀತಿ ಬೇರೆ ಬೇರೆ ಅಟ್ರಾಕ್ಷನ್ಸ್, ಈ ದೃಶ್ಯ ಮಾಧ್ಯಮದ ಇಂಟರ್ನೆಟ್ ಅಥವಾ ಮೊಬೈಲ್ ಗ್ಯಾಜೆಟ್ಗಳ, ಇವುಗಳ ಹಲವಾರು ಬೇರೆ ಬೇರೆ ರೀತಿಯ ಒಂದು ಆಕರ್ಷಣೆಗೆ ಕೂಡ ಅವರು ಒಳಗಾಗ್ತಿದ್ದಾರೆ. ಇದನ್ನು ಒಂದು ಡೇಂಜರ್ ಅಂತ ನಾನು ಕನ್ಸಿಡರ್ ಮಾಡುವುದಿಲ್ಲ, ಆದರೆ ಇದು ಒಂದು ರೀತಿಯ ಶಿಫ್ಟ್ ಈ ಸದ್ಯದ ಪರಿಸ್ಥಿತಿಯಲ್ಲಿ ಬಂದಿದೆ. ಅದಕ್ಕಾಗಿ ನಮ್ಮ ಮಕ್ಕಳಿಗೆ ಓದುವ ಪ್ರವೃತ್ತಿಯನ್ನು, ಅದರ ಪ್ರಾಮುಖ್ಯತೆಯನ್ನು ನಾವು ತಿಳಿಸಿಕೊಡಬೇಕು. ಮತ್ತು ಶೈಕ್ಷಣಿಕ ಪಠ್ಯಪುಸ್ತಕಗಳ ಹೊರತಾಗಿ ನಮ್ಮ ಮನೆಯಲ್ಲಿ ವಾರಪತ್ರಿಕೆಗಳಿರ್ಬೋದು, ಮ್ಯಾಗಝಿನ್ಗಳಿರ್ಬೋದು, ಇವುಗಳ ಅವೈಲಬಿಲಿಟಿ, ಇವುಗಳ ಒಂದು ಏನು ಪೂರೈಕೆ ಸದಾಕಾಲ ಅವರ ದೃಷ್ಟಿಯ ಮುಂದೆ ಇರುವ ಹಾಗೆ ನಾವು ನೋಡಿಕೊಳ್ಬೇಕು. ಆಗ ಕೂಡ ಒಂದಷ್ಟು ಪುಸ್ತಕಗಳ ಸಂಗ್ರಹ ಇರಬೇಕು. ನಿಮ್ಮ ಬಾಲ್ಯವನ್ನು ನೆನಪಿಸಿಕೊಳ್ತಾ ನೀವು ಓದಿನ ಹವ್ಯಾಸವನ್ನು ಬೆಳೆಸಿಕೊಂಡ ರೀತಿಯನ್ನು ಒಂದಿಷ್ಟು ಹಂಚಿಕೊಳ್ಳಿ ಸರ್. ನಾವು ಎಸೆನ್ಷಿಯಲಿ ಮುಖ್ಯವಾಗಿ ನನ್ನ ಅಜ್ಜ ಶಿಕ್ಷಕ, ನನ್ನ ತಂದೆ ಕೂಡ ಶಿಕ್ಷಕ, ಹಾಗೆ ನಮ್ಮ ಮನೆಯಲ್ಲಿ ಸಾಕಷ್ಟು ಮಟ್ಟಿಗೆ ಈ ಪುಸ್ತಕಗಳು, ಕಾದಂಬರಿಗಳು, ಲೇಖನಗಳು, ಇವುಗಳ ಸಂಗ್ರಹ ಸಾಕಷ್ಟು ಮಟ್ಟಿಗೆ ಇತ್ತು. ಆದರೆ ನನ್ನ ಹೈಸ್ಕೂಲ್ ದಿನಗಳಲ್ಲಿ ನಾನು ಹೇಳಿದ ಹಾಗೆ ಈ ಪಠ್ಯ ಪುಸ್ತಕಗಳ
ಈ ಕಲಿಕೆಯ ಒಂದು ಏನು ಒತ್ತಾಯದ ಅಂತ ಹೇಳ್ಬೋದು, ಕಲಿಕೆಯ ಇದರಲ್ಲಿ ನಮಗೆ ಸಾಮಾನ್ಯವಾಗಿ ಈ ದೃಶ್ಯ ಆಗ ಟಿ ವಿ ಮತ್ತು ಇತರ ಮಾಧ್ಯಮಗಳು ಕಾಲೂರ್ತ ಇರುವಂಥ ದಿನ, ಅಂಥ ದಿನಗಳಲ್ಲಿ ನಮಗೆ ಅದರ ಒಂದು ಸೆಳೆತ ಜಾಸ್ತಿ ಆಗ್ತಾ ಇತ್ತು. ಆದರೆ ಆದ್ದರಿಂದ ಸಹಜವಾಗಿಯೇ ನನ್ನಲ್ಲಿ ಕೂಡ ಓದುವಿಕೆಯ ಒಂದು ಹವ್ಯಾಸ ಕಡಿಮೆಯಾಗಿತ್ತು ಅಂತ ನಾನು ಭಾವಿಸ್ತೇನೆ. ಆದರೆ ಶಾಲೆಯಲ್ಲಿ ಮತ್ತೆ ಅದಕ್ಕೆ ಆದ ನಿರ್ಧರಿತ ಸಮಯವನ್ನು ಕೊಡ್ತಾ ಇದ್ರು, ಲೈಬ್ರರಿ ಇತ್ತು, ನಮ್ಮನ್ನು ಒಂದು ಕೋಣೆಯೊಳಗೆ ಕೂಡಿ ಹಾಕ್ತಾ ಇದ್ರು ಓದಲಿಕ್ಕೆ. ಹಾಗೆ ಆ ರೀತಿಯ ಪ್ರೇರೇಪಣೆ ಆ ಸಂದರ್ಭದಲ್ಲಿ ಸಿಗ್ತಾ ಇತ್ತು. ಆದರೆ ಇಂದಿನ ದಿನಗಳಲ್ಲಿ ಬೇರೆ ಬೇರೆ ಕಾರಣಗಳಿಂದಾಗಿ ಅಂತ ಒಂದು ಎಕ್ಸ್ಪೋಜರ್ ಮಕ್ಕಳಿಗೆ ಸಿಗ್ತಾ ಇಲ್ಲ ಅಂತ ನನ್ನ ಭಾವನೆ. ಬೇರೆ ಆಕರ್ಷಣೆಗಳು ಜಾಸ್ತಿ ಆಗ್ತಾ ಇದೆ. ಸರಿ ಸರ್, ಹೀಗೆ ಈ ಓದುವ ಹವ್ಯಾಸ ನಾನು ನೋಡಿದ ಹಾಗೆ ಬರಹಗಾರರಿಗೆ, ಒಳ್ಳೆಯ ವಾಗ್ಮಿಗಳಿಗೆ ಓದುವ ಹವ್ಯಾಸ ಒಂದು ಒಳ್ಳೆಯ ರೀತಿಯಲ್ಲಿ ಅವರನ್ನು ಮುಂದಕ್ಕೆ ತಗೊಂಡೋಗ್ತೇನೆ. ನಂಗೆ ಗೊತ್ತಿದ್ದಾಗೆ ನೀವು ಉತ್ತಮ ವಾಗ್ಮಿ ಕೂಡ. ನೀವೇನು ಹೇಳ್ತೀರಾ, ನಿಮ್ಮ ಓದುವ ಹವ್ಯಾಸ, ನಿಮ್ಮ ಮಾತುಗಾರಿಕೆ ಅಥವಾ ಬರವಣಿಗೆ, ನಂಗೆ ಗೊತ್ತಿದ್ದಾಗೆ ನೀವು ಒಳ್ಳೆಯ ಬರಹಗಾರರು ಕೂಡ, ಒಂದಷ್ಟು ಬರವಣಿಗೆಯಲ್ಲಿ ಕೂಡ ಕೈಯಾಡಿಸಿದ್ದೀರಾ, ಅದರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್? ಓದಿನ ಹವ್ಯಾಸದ ಬಗ್ಗೆ, ಓದಿನ ಬಗ್ಗೆ ವಿಶೇಷವಾದ ಒಂದು ಹಿನ್ನೆಲೆ ಅಥವಾ ಮುನ್ನೆಲೆ ಅಗತ್ಯ ಇಲ್ಲ ಅಂತ ನನಗೆ ಅನ್ನಿಸ್ತದೆ. ಯಾಕೆಂದರೆ ಮನುಷ್ಯನಲ್ಲಿ ಪ್ರಕೃತಿ ಒಂದು ಚಿಂತನಶೀಲತೆಯನ್ನು ಪ್ರೇರೇಪಿಸಿದೆ. ನಾವೆಲ್ಲರೂ ಈ ಜೀವನದಲ್ಲಿ ನಾವು ಮಾಡ್ತಿರುವಂಥ ಒಂದೇ ಒಂದು ಕೆಲಸ ಅಂತ ಹೇಳಿದ್ರೆ ಅದು ಜೀವನದ ಗ್ರಹಿಕೆ. ಜೀವನವನ್ನು ಅದರ ಎಲ್ಲ ಸೂಕ್ಷ್ಮತೆಗಳೊಂದಿಗೆ, ಅದರ ಎಲ್ಲ ವಿಶಾಲತೆಯನ್ನು ಅದರ ಸೂಕ್ಷ್ಮತೆಯೊಂದಿಗೆ ಗ್ರಹಿಸುವುದೇ ಸೃಜನಶೀಲತೆ. ಓದು ಒಂದು ಅತ್ಯಂತ ಉನ್ನತ ಮಟ್ಟದ ಒಂದು ಸೃಜನಶೀಲ ಕ್ರಿಯೆ. ಹಾಗಾಗಿ ಇದು ನಮ್ಮ ಬದುಕಿನ ಒಂದು ಮೂಲಭೂತವಾದ ಕ್ರಿಯೆಯಾಗಿದೆ. ಅದಕ್ಕೆ ಹೆಚ್ಚಿನ ಹಿನ್ನೆಲೆ ಮುನ್ನೆಲೆ ಅಗತ್ಯ ಇಲ್ಲ. ಅದು ಸ್ವಾಭಾವಿಕವಾಗಿ ಸ್ಪಾಂಟೇನಿಯಸ್ ಕ್ರಿಯೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ಸಹಜ ಕ್ರಿಯೆ ಓದುವುದೊಂದು, ಬಾಕಿಯ ನಮ್ಮ ಯಾವ ಇತರ ಯಾವ ಕೆಲಸಗಳಿದೆ ಅದೇ ರೀತಿ ಓದು ಕೂಡ ಒಂದು ಸಹಜ ಕ್ರಿಯೆ ಆಗಿರಬೇಕು ಅಂತ ಹೇಳಿಕೊಂಡು, ನೀವು ಒಬ್ಬ ಉದ್ಯಮಿ ಆಗಿದ್ದುಕೊಂಡು ಸರ್, ಅದು ಹೇಗೆ ನೀವು ಓದಿನಲ್ಲಿ ತೊಡಗಿಸಿಕೊಳ್ತೀರಾ ಮತ್ತು ಅದು ನಿಮಗೆ ಯಾವ ರೀತಿಯಲ್ಲಿ ನಿಮಗೆ ಸಹಾಯ ಆಗಿದೆ? ಬಹಳ ಪ್ರಸ್ತುತವಾದ ಪ್ರಶ್ನೆ ಅಂತ ನನಗೆ ಅನಿಸ್ತದೆ. ಯಾಕೆಂದರೆ ಒಬ್ಬ ಸೋದ್ಯೋಗಿಯಾಗಿ, ಒಬ್ಬ ಉದ್ಯಮಿಯಾಗಿ ನನಗೆ ನನ್ನದೇ ಆದ ಚಾಲೆಂಜಸ್ ಇದೆ. ಅಂದರೆ ನನಗೆ ಇತರ ಒಂದು ಶೈಕ್ಷಣಿಕ ಕ್ಷೇತ್ರದಲ್ಲಿರುವವರು ಅಥವಾ ಅಕಾಡೆಮಿಷಿಯನ್ಸ್ನ ಅವರಿಗೆ ಇರುವ ಅಂತಹ ಒಂದು ಸಮಯದ ಸ್ವಾತಂತ್ರ್ಯ ಅಥವಾ ಅನೇಕ ಮಾಹಿತಿಗಳ ಒಳಹರಿವು ಅವು ಇರುವುದಿಲ್ಲ. ನಾವು ನಮ್ಮದೇ ಒಂದು ಕಾರ್ಯಕ್ಷೇತ್ರದಲ್ಲಿ ಬ್ಯುಸಿ ಆಗಿರ್ತೇವೆ. ಆದರೆ ನಮ್ಮಲ್ಲಿ ಎಲ್ಲರಲ್ಲೂ ಒಂದು ಒಂದು ಅಂತರ್ಯದ ಒಂದು ಧ್ವನಿ, ಒಂದು ಇನ್ನೇಟ್ ಕ್ವಾಲಿಟಿ ಅಂತ ನಾವು ಏನು ಹೇಳ್ತೇವೆ, ಈ ಜೀವನವನ್ನು ಸಮಗ್ರವಾಗಿ ಗ್ರಹಿಸುವಂಥದ್ದು, ಈ ಕ್ರಿಯಾಶೀಲತೆ ಮತ್ತು ಸೃಜನಶೀಲತೆ, ಇಂಥ ಒಂದು ಗುಣಧರ್ಮ ನಮ್ಮಲ್ಲಿ ಎಲ್ಲರಲ್ಲೂ ಇರ್ತದೆ. ಹಾಗಾಗಿ ನನ್ನನ್ನು ನಿರಂತರವಾಗಿ ಓದಿಗೆ ಪ್ರೇರೇಪಿಸಿರುವಂಥದ್ದು ಇದೇ ಒಂದು ಗುಣ ಅಂತ ನನಗೆ ಅನ್ನಿಸ್ತದೆ. ಓಕೆ ಸರ್, ಸರಿ ಸರ್. ಹಾಗೆ ನೀವು ಇಷ್ಟವರೆಗೆ ಓದಿದ್ರಲ್ಲಿ ನಿಮಗೆ ಇಷ್ಟವಾದ ಪ್ರಕಾರಗಳು, ಯಾವ ರೀತಿಯ ಪುಸ್ತಕಗಳನ್ನು ನೀವು ಹೆಚ್ಚು ಇಷ್ಟಪಡ್ತೀರಿ, ಯಾವ ರೀತಿಯ ಪುಸ್ತಕಗಳನ್ನು ಆಯ್ಕೆ ಮಾಡ್ಕೊಳ್ತೀರಿ? ಹೀಗೆ ಒಂದು ಅದನ್ನು ಎಲ್ಲ ಸಾಹಿತ್ಯ ಪ್ರಕಾರವನ್ನು, ಎಲ್ಲ ಮಾಹಿತಿಯ ಒಳಹರಿವನ್ನು ನಾನು ಇಷ್ಟಪಡ್ತೇನೆ. ಅದನ್ನು ವಿಂಗಡಿಸಿ ಹ್ಯಾಂಡ್ ಪಿಕ್ ಒಂದನ್ನು ಎತ್ತಿ ಹಿಡಿಯುವುದು ಬಹಳ ಅಸಾಧ್ಯವಾದ ಕೆಲಸ. ಆದರೆ ನಮ್ಮ ಜೀವನವನ್ನು ಗಾಢವಾಗಿ ತಟ್ಟಿದಂಥ, ಪ್ರೇರೇಪಿಸಿದಂಥ ಒಂದಿಬ್ಬರು ಬರಹಗಾರರು ಮತ್ತು ಅವರ ಕೃತಿಗಳನ್ನು ಖಂಡಿತವಾಗಿ ಉಲ್ಲೇಖಿಸಬೇಕಾಗ್ತದೆ. ಕೇಳ್ಬೋದ ಸರ್? ಅದರಲ್ಲಿ ನನಗೆ
ಉದಾಹರಣೆಗೆ ಹೇಳುವುದಾದರೆ ನಮ್ಮ ಜೀವನದಲ್ಲಿ ಎಲ್ಲೆಲ್ಲಿ ನಮಗೆ ಮಾಹಿತಿಗಳು ಯಾವ ರೀತಿಯಲ್ಲಿ ಲಭ್ಯವಾಗ್ತದೆ ಮತ್ತು ಯಾವ ಥರ ಅದು ತೆರೆದುಕೊಳ್ಳುತ್ತದೆ ಎನ್ನುವಂಥದ್ದು ಕೂಡ ಮುಖ್ಯ ಆಗ್ತದೆ. ಉದಾಹರಣೆಗೆ ನಾವೊಂದು ದಂತವೈದ್ಯರಲ್ಲಿ ಹೋದಾಗ ನಮಗೆ ಒಂದಷ್ಟು ಸಮಯ ಇರ್ತದೆ, ಅಲ್ಲಿ ಕೆಲವೊಂದು ಪುಸ್ತಕಗಳನ್ನು ಎದುರಿನಲ್ಲಿ ಇಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಲಭ್ಯವಿರುವ ಏನು ಪುಸ್ತಕಗಳಲ್ಲಿ ಲೇಖನಗಳಾಗಲಿ ಎಲ್ಲವೂ ನಮಗೆ ಆ ಸಮಯಕ್ಕೆ ಒದಗುವ ಒಂದು ಮಾಹಿತಿ ಅದು ನಮಗೆ ಇಷ್ಟವೇ ಆಗ್ತದೆ, ಅದು ಯಾವುದೇ ಇರಲಿ. ಅದರಲ್ಲಿ ನಾವು ಪಿಕ್ ಅಂಡ್ ಚೂಸ್ ಅಂತ ಹೇಳುವಂಥದ್ದು ಏನಿಲ್ಲ. ಆದರೆ ಒಬ್ಬ ಪ್ರಜ್ಞಾವಂತ ನಾಗರಿಕನಾಗಿ ಒಬ್ಬ ಚಿಂತನಶೀಲನಾಗಿ ಇರುವಂಥವನಿಗೆ ಮುಖ್ಯವಾಗಿ ನನಗೆ ಹೇಳುವುದಾದರೆ ಈ ವೈಚಾರಿಕ ಬರಹಗಳು ಫಿಲಾಸಫಿ ಆಧ್ಯಾತ್ಮದ ಬಗ್ಗೆ ತುಡಿತಾ ಇದೆ. ಹಾಗಾಗಿ ನಾನು ಕೊಂಡು ಓದುವ ಹೆಚ್ಚಿನ ಪುಸ್ತಕಗಳು ಬಹುಶಃ ಇದೇ ಒಂದು ಕ್ಯಾಟಗರಿಯಲ್ಲಿ ಇರ್ತದೆ. ಓಕೆ, ನನಗೆ ಗೊತ್ತಿದ್ದಾಗೆ ಅಧ್ಯಾತ್ಮದತ್ತ ಹೆಚ್ಚು ನೀವು ಆಸಕ್ತರು. ಯಾವುದಾದ್ರೂ ಪುಸ್ತಕವನ್ನು ಇಲ್ಲಿ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ ಸರ್? ಬಹಳಷ್ಟು ಪುಸ್ತಕಗಳಿದೆ. ಪಾಶ್ಚಾತ್ಯ ಚಿಂತಕರು, ಪೌರಾತ್ಯ ಚಿಂತಕರು, ಕಂಟೆಂಪ್ರರಿ ರೈಟರ್ಸ್, ಹಾಗೆ ಭಾರತೀಯ ತತ್ವಶಾಸ್ತ್ರದ ಪರಂಪರೆ ಇವೆಲ್ಲವುಗಳನ್ನು ನಾನು ಸಮಚಿತ್ತದಿಂದ ಓದ್ತೇನೆ. ಆದರೆ ನಾನು ಈಗಾಗಲೇ ಹೇಳಿದ ಹಾಗೆ ನನ್ನನ್ನು ಗಾಢವಾಗಿ ತಟ್ಟಿದಂಥ ಒಬ್ಬ ಲೇಖಕ ಭಾರತೀಯ ಸಂಜಾತ ಜಿಡ್ಡು ಕೃಷ್ಣಮೂರ್ತಿ, ಅವರ ಹಲವಾರು ಪುಸ್ತಕಗಳನ್ನು ನಾನು ಓದಿದ್ದೇನೆ, ಅದರ ಅನುವಾದಗಳನ್ನು ಕೂಡ ನಾನು ಓದಿದ್ದೇನೆ. ಎಷ್ಟರ ಮಟ್ಟಿಗೆ ಅಂದರೆ ಅದು ಅವರ ಬರಹಗಳು ನನಗೆ ಕೇವಲ ಬರಹಗಳಾಗಿ ಕಾಣಿಸುವುದಿಲ್ಲ, ನನ್ನ ಜೀವನಕ್ಕೆ ಒಂದು ರೆಫರೆನ್ಸ್ ಮ್ಯಾನ್ಯುವಲ್. ನಾನು ಉದ್ವೇಗಕ್ಕೆ ಒಳಗಾದಾಗ ಅಥವಾ ಬೇರೆ ಬೇರೆ ಚಾಲೆಂಜಸ್ ನನ್ನ ಎದುರಿಗೆ ಬಂದಾಗ ನಾನು ಅಂತಿಮವಾಗಿ ಅವರ ಪುಸ್ತಕಗಳಿಗೆ ಮೊರೆ ಹೋಗ್ತೇನೆ. ಓಕೆ ಅಂತ ಹೇಳಿದರೆ ಬಹಳಷ್ಟು ಸಂದರ್ಭದಲ್ಲಿ ನಮಗೆ ಕಷ್ಟಕಾಲದಲ್ಲೂ ಉತ್ತೇಜನ ಕೊಡುವಂತಹ ಅಥವಾ ಯಾವುದೋ ಸಂದರ್ಭಗಳಲ್ಲಿ ನಮಗೆ ಯಾವುದೋ ರೀತಿಯಲ್ಲಿ ಪ್ರೇರಿತವಾಗುವಂತಹ ಪುಸ್ತಕಗಳು, ಆ ಲೇಖಕರ ಬಗ್ಗೆ ಅವರ ಯಾವುದಾದ್ರೂ ಒಂದು ಪುಸ್ತಕಗಳನ್ನು ನೆನಪು ಮಾಡ್ಕೊಳ್ಳಿಕ್ಕೆ ಅದರ ಟೈಟಲ್ ಅದರ ಶೀರ್ಷಿಕೆ ಇಲ್ಲಿ ವೀಕ್ಷಕರಿಗೆ ತಿಳಿಸಲಿಕ್ಕೆ ಸರ್? ಮುಖ್ಯವಾಗಿ ಹೇಳುವುದಾದರೆ ಜಿಡ್ಡು ಕೃಷ್ಣಮೂರ್ತಿಯವರ ದ ಫಸ್ಟ್ ಆ್ಯಂಡ್ ಲಾಸ್ಟ್ ಫ್ರೀಡಮ್, ಅದರ ಅನುವಾದ ಕನ್ನಡ ಅನುವಾದ ರುಕ್ಮಿಣಿ ಕೃಷ್ಣಮೂರ್ತಿ ಅನ್ನುವರು ಬರೆದಿದ್ದಾರೆ, ಮೊದಲ ಹಾಗೂ ಕೊನೆಯ ಬಿಡುಗಡೆ ಅಂತ. ಹಾಗೆ ಅವರ ಇನ್ನು ಅನೇಕ ಪುಸ್ತಕಗಳು ನನಗೆ ಇಷ್ಟವಾಗಿದೆ. ಸರಿ, ಮಾತನ್ನು ಮುಂದುವರಿಸ್ತಾ ಸರ್, ಓದುವ ಹವ್ಯಾಸದಲ್ಲಿ ನೀವು ಹೇಳಿದ ಹಾಗೆ ಪುಸ್ತಕಗಳ ಆಯ್ಕೆ ಅಂತ ಹೇಳಿದರೆ ನೀವು ಆಯ್ಕೆ ಅದರಲ್ಲಿ ಆಯ್ಕೆ ಇಲ್ಲ, ಸಿಕ್ಕಿದ ಹಾಗೆ ಲೇಖಕರು ವೈಚಾರಿಕ ಲೇಖನ ಇರಲಿ ಆಧ್ಯಾತ್ಮಿಕ ಇರಲಿ ಯಾವುದೇ ಇರಲಿ ಎಲ್ಲ ಥರದ ಪುಸ್ತಕಗಳನ್ನು ನೀವು ಓದ್ತಾ ಹೋಗಿದ್ದೀರಿ ಅಂತೇಳಿ ಹೇಳ್ತೀರಿ. ಈಗಿನ ಜನಾಂಗದಲ್ಲಿ ಈಗ ಓದುವ ಹವ್ಯಾಸ ಕಡಿಮೆ ಆಗಿರುವ ಮಕ್ಕಳಿಗೆ ನಾವು ಯಾವುದೇ ಒಂದು ರೀತಿಯಲ್ಲಿ ಅವರನ್ನು ಓದಲಿಕ್ಕೆ ನಾವು ಪ್ರೇರೇಪಿಸಬೇಕಾಗ್ತದೆ, ಅಂಥ ಮಕ್ಕಳಿಗೆ ಅಂಥ ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ಅವರಿಗೆ ನೀವು ಏನನ್ನು ಈ ಮೂಲಕ ಏನನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್? ಬಹುಶಃ ಓದಿನ ಹವ್ಯಾಸ ಎಲ್ಲ ಹವ್ಯಾಸಗಳ ಮಧ್ಯದಲ್ಲಿ ಭಾಳ ಮೇಲ್ಮೈಯಲ್ಲಿ ಇರುವಂಥ ಒಂದು ಹವ್ಯಾಸ. ಅದರಲ್ಲಿ ಎಲ್ಲ ವಯಸ್ಸಿನ ಗ್ರೂಪ್ನವರಿಗೆ ಅಥವಾ ಎಲ್ಲ ಪ್ರಬುದ್ಧತೆಯ ಆ ಒಂದು ಮಟ್ಟ ಎಲ್ಲ ಮಟ್ಟದ ಪ್ರಬುದ್ಧ ವಿದ್ಯಾರ್ಥಿಗಳಾಗಲಿ ವಯಸ್ಕರಾಗಲಿ ಅಥವಾ ಯೂತ್ ಆಗಲಿ ಎಲ್ರಿಗೂ ದರ್ ಈಸ್ ಸಮಥಿಂಗ್ ಫಾರ್ ಎವ್ರಿ ಒನ್ ಓದಿನಲ್ಲಿ. ಹಾಗೆ ನೀವು ಮಕ್ಕಳ ಬಗ್ಗೆ ಮಾತ್ರ ಫೋಕಸ್ ಮಾಡ್ತಿದ್ದೀರಿ ಅಂತ ತಿಳ್ಕೊಂಡಾಗ ಈ ಸ್ವಯಂಸ್ಫೂರ್ತವಾಗಿ ಬರುವ ಆಸಕ್ತಿ ಬರುವಂಥ ವಿಷಯಗಳು ಈ ಪಠ್ಯಪುಸ್ತಕಗಳು ಮತ್ತು ಈ ಸ್ವಯಂಸ್ಫೂರ್ತಿ ಆಸಕ್ತಿಯ ವಿಷಯಗಳು ಬಹುಶಃ ಪ್ಯಾರಲಲ್ ಆಗಿ ಹೋಗ್ತದೆ. ಈ ಮಕ್ಕಳಿಗೆ ಓದು ಅನ್ನುವಂಥದ್ದು ಒಂದು ಸ್ವಾಭಾವಿಕವಾದ ಆಸಕ್ತಿಯಿಂದ ಬರಬೇಕು. ಅಂಥ ಸನ್ನಿವೇಶವನ್ನು ಮನೆಯಲ್ಲಿ
ತಂದೆ ತಾಯಿಯವರು ಮತ್ತು ಶಾಲೆಯಲ್ಲಿ ಶಿಕ್ಷಕರು ಅವರನ್ನು ಅದಕ್ಕೆ ಪ್ರೇರೇಪಿಸಬಹುದು. ಖಂಡಿತ ಸರ್, ನಾನು ಇಷ್ಟು ಅವರಿಗೆ ಮಾತಾಡಿಸಿದಾಗಿ ಹೆಚ್ಚಿನವರ ಅಭಿಪ್ರಾಯ ಕೂಡ ಇದೇ ಆಗಿರ್ತದೆ. ನೀವು ಹೇಳಿದ ಹಾಗೆ ವೀಕ್ಷಕರೇ, ವಿದ್ಯಾರ್ಥಿಗಳೇ, ಓದುವ ಹವ್ಯಾಸವನ್ನು ಬೆಳೆಸ್ಕೊಳ್ಳಿಕ್ಕೆ ಈಗ ತಯಾರಾಗಿರುವವರೇ, ಓದಲು ತೊಡಗಿ. ಮೊದಲು ಓದುವ ಹವ್ಯಾಸವನ್ನು ಬೆಳೆಸಿಕೊಳ್ಳಿ. ಒಂದಷ್ಟು ಪುಸ್ತಕಗಳನ್ನು ಸಂಗ್ರಹಿಸಿ ಮನೆಯಲ್ಲಿ ಇಟ್ಟುಕೊಳ್ಳಿ. ಓದಿನಲ್ಲಿ ಆಯ್ಕೆಗೆ ಹೋಗಬೇಡಿ, ಮೊದಲು ಓದಿ, ಆ ಹವ್ಯಾಸ ನಿಮ್ಮಲ್ಲಿ ಬೆಳೀಲಿ. ಕಡೆಗೆ ನೀವಾಗಿಯೇ ಆಸಕ್ತರಾಗ್ತೀರಿ, ಪುಸ್ತಕಗಳ ಹತ್ರ ವಾಲ್ತೀರಿ ಅನ್ನೋದು ನಮ್ಮ ಇವತ್ತಿನ ಅತಿಥಿ ಅವರದ್ದು ಕೂಡ ಒಟ್ಟು ಅಭಿಪ್ರಾಯ. ಸರಿ ಸರ್, ಸಮಯ ಮೀರ್ತಾ ಇದೆ. ನಮ್ಮ ಇಂದಿನ ಕಾರ್ಯಕ್ರಮಕ್ಕೆ ಬಂದು ಬಹಳಷ್ಟು ಮಾತಾಡಿದಿರಿ, ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ವೀಕ್ಷಕರೇ, ಇಂದಿಗೆ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇವೆ. ಮುಂದಿನ ವಾರ ಮತ್ತೊಮ್ಮೆ ಹೊಸ ಅತಿಥಿಯೊಂದಿಗೆ ನಿಮ್ಮ ಮುಂದೆ ಬರಲಿಕ್ಕಿದ್ದೇವೆ.